ನೀತಿ ಕೇಂದ್ರದ ಪ್ರಧಾನಮಂತ್ರಿಗಳ ಮಹತ್ವಾಕಾಂಕ್ಷೆಯ ಯೋಜನೆ ಅದನ್ನು ಜಾರಿಗೊಳಿಸ್ತಾ ಇದೆ ಕರ್ನಾಟಕ ರಾಜ್ಯ ಇಡಿ ದೇಶದಲ್ಲಿ ಮುಂದಿದೆ ಅದನ್ನು ಅನುಷ್ಠಾನಗೊಳಿಸೋದ್ರೊಳಗೆ ಅರೆ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಏನು ತರಾತುರಿ ಇದೆ ಕರ್ನಾಟಕಕ್ಕೆ ಬೇಗ ಜಾರಿ ತರೋದಕ್ಕೆ ದೇಶದಲ್ಲಿ ಬೇರೆ ರಾಜ್ಯಗಳು ಜಾರಿ ತರೋದಕ್ಕೆ ಅವರಿಗೆ ಆಗಲಿಲ್ಲ ಕರ್ನಾಟಕ ಯಾಕೆ ಬೇಗ ಮುಂದೆ ಹೋಗಬೇಕು ಅಂತ ಅರೆ ನಾವು ಒಳ್ಳೆದು ಮಾಡ್ತಾ ಇದ್ದರೆ ವೇಗದಿಂದ ನಾವು ಅನುಷ್ಠಾನಗೊಳಿಸ್ತಾ ಇದ್ದರೆ ಹೆಮ್ಮೆ ಪಡೋದ್ರ ಬದಲಿಗೆ ಈ ರೀತಿ ನಮ್ಮನ್ನ ನಾವು ಹಿಂದುಳಿಲಿ ಅಂತ ಬಯಸ್ಕೊಳ್ಳೋದು ಇದೆಯಲ್ಲ ದುರಂತ ಅರೆ ಹೊಸ ಶಿಕ್ಷಣ ನೀತಿ ಅಂತ ಒಂದು ಕೌಶಲ್ಯಪೂರ್ಣವಾದಂತ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ಕೊಡುತ್ತೆ ಅದರ ಎಷ್ಟು ವೈವಿಧ್ಯಮಯವಾಗಿದೆ ಜಗತ್ತಿನ ಇವತ್ತಿನ ಆಧುನಿಕ ವೇಗದಲ್ಲಿ ನಾವು ಏನು ಬೆಳಿತಾ ಇದ್ದೇವೆ ಆ ವೇಗಕ್ಕೆ ಸ್ಪಂದಿಸೋದಕ್ಕೆ ಭಾರತೀಯ ಯುವ ಸಮುದಾಯ ನಮ್ಮ ವಿದ್ಯಾರ್ಥಿಗಳು ಅದಕ್ಕೆ ಸಿದ್ಧರಾಗಬೇಕು ಅಂತ ಹೊಸ ಶಿಕ್ಷಣ ನೀತಿ ಬಂದಿರೋದು ಮತ್ತೆ ಕೌಶಲ್ಯಪೂರ್ಣವಾದ ಶಿಕ್ಷಣ ಕೊಡೋದಕ್ಕೆ ಅದನ್ನ ಜಾರಿಗೊಳಿಸೋದಿಲ್ಲ ಸ್ಟೇಟ್ ಎಜುಕೇಶನ್ ಪಾಲಿಸಿ ಜಾರಿ ತರ್ತೀವಿ ಅಂತ ಆಯ್ತು ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ನೀವು ಯಾವ ಕಾರಣಕ್ಕಾಗಿ ಜಾರಿ ತರ್ತಿದ್ದೀರಿ ಹೇಳಿ ಇದರೊಳಗೆ ಏನು ನ್ಯೂನ್ಯತೆ ಇದೆ ಅಂತ ಹೇಳಿ ಅಂತ ಹೇಳಿದ್ವಿ ನಾವು ನಾನು ಬೆಂಗಳೂರಿನಲ್ಲಿ ನಮ್ಮ ಪೀಪಲ್ಸ್ ಫೋರಂ ಫಾರ್ ಕರ್ನಾಟಕದ ಅನೇಕ ಕಾರ್ಯಕ್ರಮದಲ್ಲಿ ನಾನು ಸಹ ಭಾಗಿಯಾಗಿದ್ದೆ ನಮ್ಮ ಹಿಂದಿನ ಎಲ್ಲ ಶಿಕ್ಷಣ ಸಚಿವರು ಮುಖ್ಯಮಂತ್ರಿಗಳು ಸಹ ಭಾಗಿಯಾಗಿದ್ದರು ಉಪಕುಲಪತಿಗಳು ಕುಲಪತಿಗಳು ಹಿಂದಿನವರು ಅವರೆಲ್ಲ ಭಾಗಿಯಾಗಿದ್ದರು ಅವರೆಲ್ಲರೂ ಕೇಳಿದರು ನೀವು ಈ ಹೊಸ ಶಿಕ್ಷಣ ನೀತಿಯಲ್ಲಿ ನಿಮ್ಮ ವಿವಾದ ಇರುವಂತ ವಿಷಯ ರಾಜ್ಯ ಸರ್ಕಾರದ ಯಾವುದು ಹೇಳಿ ವಿವಾದ ಇರುವಂತ ವಿಷಯ ಯಾವುದು ಏಯ್ ಅದು ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಸರ್ಕಾರ ತಂದಿರೋದು ಹಾಗಾಗಿ ನಾವು ಬದಲು ಮಾಡ್ತೀವಿ ಹಾಗಾಗಿ ನಾವು ಎಸ್ಸಿಪಿ ಮಾಡ್ತೀವಿ ನಾವು ಕೇಳಿದ್ವಿ ಎಸ್ಸಿಪಿ ಅಂದ್ರೆ ಸೋನಿಯಾ ಗಾಂಧಿ ಎಜುಕೇಶನ್ ಪಾಲಿಸಿ ಏನು ನೀವು ತರೋದು ಇವರು ಮೋದಿ ಅವರು ಮಾಡಿದ್ದು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಆದ್ರೆ ನೀವು ಸೋನಿಯಾ ಗಾಂಧಿ ಎಜುಕೇಶನ್ ಪಾಲಿಸಿ ತರ್ತಿರೇನು ಅಂತ ಕೇಳಿದ್ವಿ ನಾವು ನಿಮಗೆ ಯಾವುದು ಯಾರನ್ನು ಓಲೈಸೋದಕ್ಕೆ ನೀವು ಈ ರೀತಿ ಎನ್ಇಪಿ ಬೇಡ ನಾವು ಎಸ್ಸಿಪಿ ತರ್ತೀರಿ ಅಂತ ಹೇಳೋದು ಯಾವ ಸಾಧನೆ ಮಾಡೋದಕ್ಕೆ ನಾನೇ ಹೇಳ್ತೀನಿ ಎನ್ಇಪಿ ಅನ್ನು ಧಿಕ್ಕರಿಸಿ ಎಸ್ಸಿಪಿ ಅನ್ನು ನೀವು ಜಾರಿಗೆ ತರ್ತೀರಿ ಅಂತಾದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮಂತ್ರಿಮಂಡಲದಲ್ಲಿರುವಂತಹ ಸಚಿವರು ಹಿರಿಯ ಸಚಿವರು ನಡೆಸ್ತಾ ಇರುವಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ಮೊದಲು ಜಾರಿಗೆ ತರಲಿ ಅದು ಎಸ್ಸಿಪಿ ಅನ್ನು ತಾವು ನಡೆಸ್ತಿರೋ ಶಿಕ್ಷಣ ಸಂಸ್ಥೆಯಲ್ಲಿ ಅವರಿಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಶಿಕ್ಷಣ ಕೊಡಬೇಕು ಅಂದರೆ ಐಸಿಎಸ್ಸಿ ಈ ನಮ್ಮ ಸಿಬಿಎಸ್ಸಿ ಇತ್ಯಾದಿ ಸಿಬಿಎಸ್ಸಿ ಇತ್ಯಾದಿ ಇದೆಯಲ್ಲ ಆ ಶಿಕ್ಷಣವನ್ನು ತಮ್ಮ ಸಂಸ್ಥೆಯಲ್ಲಿ ಕೊಡಬೇಕು ತಮ್ಮ ಮಕ್ಕಳಿಗೆ ಕೊಡಬೇಕು ಆದರೆ ಬಡವರು ಓದ್ತಾ ಇರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಎಸ್ಸಿಪಿ ಸ್ಟೇಟ್ ಎಜುಕೇಷನ್ ಪಾಲಿಸಿ ತರಬೇಕು ಅಂತ ಬಡವರನ್ನು ಶಿಕ್ಷಣದ ಉನ್ನತ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡುವಂತಹ ಒಂದು ಷಡ್ಯಂತ್ರ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನಾನು ಇದನ್ನು ನೇರವಾಗಿ ಆರೋಪಿಸ್ತಾ ಇದ್ದೇನೆ ಇವತ್ತು ಹೇಳಿ ಅವರು ನಮ್ಮ ಶಿಕ್ಷಣ ಕಾಂಗ್ರೆಸ್ನಲ್ಲಿ ಯಾರ್ಯಾರು ಶಿಕ್ಷಣ ಸಂಸ್ಥೆ ಇದೆ ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿದೆ ಅವರು ಕಾಂಗ್ರೆಸ್ ಸಚಿವರು ಹೇಳಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಎಸ್ಸಿಪಿ ಜಾರಿ ತರ್ತೀವಿ ನಾವು ಅಂತ ಅಲ್ಲಿ ಎನ್ಇಪಿ ಎಸ್ಸಿಪಿ ಸರ್ಕಾರಿ ಶಾಲೆಗಳಲ್ಲಿ ಅಂದರೆ ಸ್ಟೇಟ್ ಎಜುಕೇಷನ್ ಪಾಲಿಸಿ ಮೂಲಕ ನಮ್ಮ ಬಡ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋವಂಥವ್ರನ್ನ ತಾರತಮ್ಯ ಮಾಡಿ ಭೇದಭಾವ ಮಾಡಿ ಅವರು ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ ಸ್ಪರ್ಧೆಗೆ ಸಿದ್ಧರಾಗದೆ ಇರುವಂತೆ ಮಾಡುವಂಥದ್ದು ಕಾಂಗ್ರೆಸ್ ಸರ್ಕಾರದ ಷಡ್ಯಂತ್ರ ನಾನು ಇದನ್ನು ಉಗ್ರವಾಗಿ ಖಂಡಿಸ್ತೇನೆ ಈ ರೀತಿ ಬೇಸ್ಲೆಸ್ ಆಗಿ ಪೊಲಿಟಿಕಲ್ ಅಜೆಂಡಾ ಈಡೇರಿಸ್ಕೊಳ್ಳೋದಕ್ಕೆ ಶಿಕ್ಷಣ ಇಲಾಖೆಯನ್ನು ಬಳಸ್ಕೊಳ್ತಾ ಇರೋದು ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಬೇಕು ಶಿಕ್ಷಣದಲ್ಲಿ ಬದಲಾವಣೆ ನಾನು ತಂದಿದ್ದೀನಿ ಹಿಂದಿನವರು ತಂದಿದ್ದಾರೆ ಬೇರೆಯವರು ಎಲ್ಲ ಮಾಡಿದ್ದಾರೆ ಆದರೆ ಇದನ್ನು ರಾಜಕಾರಣಗೊಳಿಸ್ಲಿಕ್ಕೆ ಎಂದು ಬಯಸಲಿಲ್ಲ ಯಾವತ್ತೂ ಇತಿಹಾಸವನ್ನು ನೋಡೋದಕ್ಕೆ ಅಥವಾ ನಮ್ಮ ಪಠ್ಯಕ್ರಮದ ವಿಷಯವನ್ನು ನೋಡೋದಕ್ಕೆ ಭಾರತೀಯ ದೃಷ್ಟಿಕೋನ ಹೊಂದಿದೆ ಗುಲಾಮಿತನದ ಮಾನಸಿಕತೆಯನ್ನು ಬೆಳೆಸೋದಕ್ಕೆ ನಮ್ಮಲ್ಲಿ ಒಂದು ಕೀಳರಿಮೆಯ ಪ್ರಜ್ಞೆ ಹೆಚ್ಚೋದಕ್ಕೆ ನಾವು ಅದು ಯಾರೋ ಬರೆದಿದ್ದನ್ನೇ ಮತ್ತು ಓದಿಸ್ಬೇಕು ಅಂತ ನಾನು ಹೇಳೋದಿಲ್ಲ ಭೇದ ಭಾವ ಸೃಷ್ಟಿ ಮಾಡಿ ತಾರತಮ್ಯ ಸೃಷ್ಟಿ ಮಾಡಿ ನಮ್ಮನ್ನು ನಾವು ಹೀಗಳ್ಕೊಳ್ಳೋದಕ್ಕೆ ಬೇಕಾದಂಥದ್ದು ಪ್ರಯತ್ನ ಆಗಬಾರ್ದು ಅದು ಕಾಂಗ್ರೆಸ್ ಸರ್ಕಾರ ಅದು ಮಾಡ್ತಾ ಇದೆ ನಾನು ಇದನ್ನು ಉಗ್ರವಾಗಿ ಖಂಡಿಸ್ತೇನೆ ಅದು ಏನೇನು ಭೇದ ಭಾವ ಆಗಿದೆ ತಾರತಮ್ಯ ಆಗಿದೆ ಅದನ್ನು ನಾವೊಂದು ಚಾರ್ಟ್ ಮಾಡಿದ್ದೇವೆ ಅದನ್ನು ನಿಮ್ಮ ಎದುರುಗಡೆಗೆ ಬಿಡುಗಡೆ ಮಾಡಿ ನಾವು ರಾಜ್ಯದ ಉದ್ದಗಲದಲ್ಲಿ ಅದೊಂದು ಅಭಿಯಾನದ ರೀತಿಯಲ್ಲಿ ನಮ್ಮ
ಪೀಪಲ್ಸ್ ಫೋರಂ ಫಾರ್ ಪೀಪಲ್ಸ್ ಫೋರಂ ಫಾರ್ ಕರ್ನಾಟಕ ಇದು ಇದರ ವತಿಯಿಂದ ಎಲ್ಲ ಕಡೆ ತಗೊಂಡು ಹೋಗ್ತಾ ಇದ್ದೀವಿ ಶಿಕ್ಷಣ ಸಂಸ್ಥೆಗಳ ಮಧ್ಯೆ ತಗೊಂಡು ಹೋಗ್ತಿದ್ದೀವಿ ಅಧ್ಯಾಪಕರ ವಿದ್ಯಾರ್ಥಿಗಳ ಆಡಳಿತ ಮಂಡಳಿಗಳ ಮಧ್ಯೆ ಸಾರ್ವಜನಿಕ ಪತ್ರಕರ್ತರು ಸಾಹಿತಿಗಳು ನಾಡಿನ ಹಿತವನ್ನು ಬಯಸುವಂಥವ್ರ ಮಧ್ಯೆ ತಗೊಂಡು ಹೋಗ್ತಾ ಇದ್ದೀವಿ ಹೀಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನು ತನ್ನ ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಳ್ತಾ ಇರೋದನ್ನು ಖಂಡಿಸ್ತೇವೆ ಮತ್ತು ಹೊಸ ಶಿಕ್ಷಣ ನೀತಿಯನ್ನು ಜಾರಿಗೆ ತರಬೇಕು ಅಂತ ಆಗ್ರಹ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ದೇಶ ಮಟ್ಟದಲ್ಲಿ ನೀವು ಯಾವುದೇ ಸಂದರ್ಭದಲ್ಲಿ ಒಂದು ನೀತಿ ಅಂತ ನಿರ್ಣಯ ಆದಮೇಲೆ ಎಲ್ಲ ರಾಜ್ಯಗಳು ಸಾಮಾನ್ಯವಾಗಿ ನೂರಕ್ಕೆ ನೂರರಷ್ಟು ಅನುಷ್ಠಾನ ಮಾಡೇ ಮಾಡ್ತಾರೆ ಹಿಂದೆ ಯಾವ್ಯಾವ ಸರ್ ನಾನೇ ಈಗ ಶಿಕ್ಷಣ ಮಂತ್ರಿ ಆದಾಗ ಎನ್ ಸಿ ಎಫ್ 2005 ಆಧಾರದಲ್ಲಿ ನಾನೇ ಮುಂದೆ ಹೋಗಿಲ್ಲೇನು ಪಠ್ಯಕ್ರಮ ರಚಿಸೋದಕ್ಕೆ ಹಿಂದೆ ಕೊಠಾರಿ ಕಮಿಷನ್ ಇತ್ತು ನಾನು ಮತ್ತೆ ಇನ್ನೂ ಹಿಂದೆ ಹಿಂದೆ ಹೋಗೋದಿಲ್ಲ ಯಾವ್ಯಾವ ಕಮಿಷನ್ಗಳು ರಾಜೀವ್ ಗಾಂಧಿಯವರು ಹೊಸ ಶಿಕ್ಷಣ ನೀತಿ ತಂದರು ಎಲ್ಲ ರಾಜ್ಯ ಸರ್ಕಾರಗಳು ಒಪ್ಪಿಕೊಂಡಿದೆ ಸಹಜವಾಗಿ ಒಪ್ಪಿಕೊಳ್ಳುತ್ತೆ ಇದು ಸೆಂಟ್ರಲ್ಲು ಸಬ್ಜೆಕ್ಟು ಸ್ಟೇಟ್ ಸಬ್ಜೆಕ್ಟು ಅಂತ ಜಗಳ ಮಾಡ್ಕೊಳ್ಳೋದೆ ಕನ್ಕರೆಂಟ್ ಲಿಸ್ಟ್ನಲ್ಲಿ ಇರೋದನ್ನು ನ್ಯಾಷನಲ್ ಇಂಟ್ರೆಸ್ಟ್ನಲ್ಲಿ ಜಗತ್ತಿನ ವೇಗಕ್ಕೆ ನಾವು ಸ್ಪಂದಿಸಬೇಕು ಅಂತ ಯಾರು ತಜ್ಞರು ಅನುಭವಿಗಳು ಸಿದ್ಧಪಡಿಸಿರ್ತಾರೋ ಯು ಜಿ ಸಿ ಅಂತ ಇನ್ನೂ ಅನೇಕ ಸಂಸ್ಥೆಗಳು ಅದರ ಆಧಾರದಲ್ಲಿ ಎನ್ ಸಿ ಆರ್ ಟಿ ಅಂಥ ಸಂಸ್ಥೆಗಳು ಅದರ ಆಧಾರದಲ್ಲಿ ಮುಂದೆ ಹೋಗಬೇಕಾಗತ್ತೆ ನಾವು ಇವತ್ತು ನಿಮ್ಗೆ ಗೊತ್ತಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಸಬ್ಜೆಕ್ಟು ಎಷ್ಟು ಮಹತ್ವ ಪಡೆದಿದೆ ಅಂತ ನೀವು ಕರ್ನಾಟಕದಲ್ಲಿ ಈ ವಿಷಯ ಬೇಡ ಅಂತ ಹೇಳ್ಕೊಂಡಿದ್ದರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ನಾವು ಒನ್ಸ್ ಆಫ್ ಆನ್ ಎ ಟೈಮ್ ನಾವು ಇಂಜಿನಿಯರಿಂಗ್ ಮೆಡಿಕಲ್ ಒಳಗೆಲ್ಲ ಇಡೀ ದೇಶದಲ್ಲಿ ಇವತ್ತಿಗೂ ನಾವು ಅದೇ ಫಸ್ಟ್ ನಂಬರ್ ಮೊದಲನೇ ಸ್ಥಾನದಲ್ಲಿ ಇದ್ದೇವೆ ನಾವು ಈಗ ಇದೆಲ್ಲ ಬೇಡ ಅಂತ ನೀವು ಹಿಂದೆ ಹೋಗೋದಕ್ಕೆ ಬಯಸಿದರೆ ಇದು ಯಾವ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಗಳ ವತಿಯಿಂದ ಪೀಪಲ್ಸ್ ಫೋರಂ ಫಾರ್ ಕರ್ನಾಟಕ ವತಿಯಿಂದ ಮತ್ತು ನಮ್ಮೆಲ್ಲ ಇದಕ್ಕೆ ಆಸಕ್ತರಿರುವಂಥ ಸಂಘಟನೆಗಳ ಮೂಲಕ ಜನರ ಮಧ್ಯೆ ವಿದ್ಯಾರ್ಥಿಗಳ ಮಧ್ಯೆ ವಿಶೇಷವಾಗಿ ಎನ್ ಇ ಪಿ ಬೇಕು ಅಂತ ತೊಗೊಂಡು ಹೋಗ್ತೀವಿ ಈ ರೀತಿ ಪಠ್ಯಕ್ರಮದ ಬದಲಾವಣೆಯನ್ನು ಮಾಡಿದ್ದಾರೆ ಏನು ಬೇಸ್ಲೆಸ್ ಇದೆ ಅಂದರೆ ನಿಮಗೆಲ್ಲ ನಾನು ಅದನ್ನೆಲ್ಲ ನೋಡ್ತಾ ಇದ್ದೆ ಚಕ್ರವರ್ತಿ ಸೂಲಿ ಬೆಲೆದು ನಮ್ಮ ಗಣೇಶ್ ಅವರದ್ದು ಆಮೇಲೆ ಬೇರೆ ಬೇರೆಯವ್ರದ್ದೆಲ್ಲ ಪಠ್ಯಕ್ರಮ ತೆಗೆದಿದ್ದಾರೆ ನಮ್ಮ ಹೆಡ್ಗೇವಾರರದ್ದು ಪಠ್ಯ ಅವರು ಬರೆದಿರೋ ಲೇಖನವನ್ನು ಅವರು ತೆಗೆದಿದ್ದಾರೆ ಇದರೊಳಗೆ ನಾವು ಆ ಪಠ್ಯ ಓದಬೇಕು ಒಂದು ಶಬ್ದ ತೆಗೆಯೋದಕ್ಕೆ ನಾವು ಯೋಚಿಸೋದಕ್ಕೂ ಸಾಧ್ಯ ಇಲ್ಲ ಚಕ್ರವರ್ತಿ ಸೂಲಿ ಬೆಲೆ ಏನು ಬರೆದಿದ್ದಾರೆ ಅಷ್ಟಾವ ಗಣೇಶ್ ಅವರು ಏನು ಬರೆದಿದ್ದಾರೆ ಅವರು ಹೆಡ್ಗೆವಾರ ಅವ್ರ ಬೌದ್ಧಿಕದಲ್ಲಿರೋ ವಿಷಯಗಳು ಏನಿದೆ ಬೇರೆ ಬೇರೆ ತೆಗೆದಿದ್ದಾರಲ್ಲ ಇವರಿಗೆ ಹೆಸರು ವಿರುದ್ಧ ಇವರಿಗೆ ದ್ವೇಷವೇ ಹೊರತು ಆ ಪಠ್ಯದ ವಿಷಯದ ಬಗ್ಗೆ ಏನೂ ಇಲ್ಲ ಮಾತು ಚಕ್ರವರ್ತಿ ಸೂಲಿ ಬೆಲೆ ಹೀಗೆ ಅವ್ರು ಹೀಗೆ ಇವರು ಹೀಗೆ ಅಂತ ಅರೆ ಅವರು ಹೇಗೆ ಅಂತ ನಾಡಿನ ಜನತೆ ಗೊತ್ತಿದೆ ಕಾಂಗ್ರೆಸ್ದವರೇ ನಿಮ್ಗಿಂತ ಚೆನ್ನಾಗಿ ನಾಡಿನ ಜನತೆ ಗೊತ್ತಿದೆ ರಾಷ್ಟ್ರದ ಹಿತಚಿಂತಕರು ಯಾರು ಅನ್ನೋದು ಚಕ್ರವರ್ತಿ ಸುಲಿಬೆಲೆಯವರು ಗಣೇಶ ಅಂತವರು ಅಂತ ಜಗತ್ತಿಗೆ ಗೊತ್ತಿದೆ ಹೆಡ್ಗೆವಾರರಂಥ ಸಂಘಟಕರು ಈ ರಾಷ್ಟ್ರ ಬಗ್ಗೆ ಯೋಚನೆ ಮಾಡಿರುವಂಥವ್ರು ನಮ್ಮ ಧರ್ಮ ಸಂಸ್ಕೃತಿ ರಕ್ಷಣೆಗೆ ಬೇಕಾದಂಥ ಸಂಘಟನೆಯನ್ನು ಎಷ್ಟು ದೊಡ್ಡ ರೀತಿಯಲ್ಲಿ ಕಟ್ಟಿರೋರು ಯಾರು ಅಂತ ಗೊತ್ತಿದೆ ಕಾಂಗ್ರೆಸ್ ನೀವು ಅದನ್ನು ಹೇಳಬೇಕಾಗಿಲ್ಲ ಆದರೆ ಅವ್ರ ಮೇಲಿನ ದ್ವೇಷಕ್ಕೆ ನೀವು ಅವ್ರು ಬರೆದಿರೋ ಒಳ್ಳೆಯ ಸಂಗತಿಯನ್ನು ನಮ್ಮ ಮಕ್ಕಳಿಗೆ ಕಲಿಸೋದ್ರಿಂದ ಯಾಕೆ ವಂಚನೆ ಮಾಡ್ತೀರ ನೀವು ಕಾಂಗ್ರೆಸ್ ಕೇವಲ ಓಲೈಕೆಯ ರಾಜಕಾರಣ ಮಾಡಿ ಒಟ್ಟಾರೆ ಇಡೀ ರಾಜ್ಯದ ಜನಜೀವನ